ಎಟ್ ಕವಲುದಾರಿ ಚಾನೆಲ್ಗೆ ಸ್ವಾಗತ. ನಾನು YB ದಮ್ಮೂರ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕಾಮೆಂಟ್ ಮಾಡಿ, ಸಾರ್ವಜನಿಕರಿಗೆ ಶೇರ್ ಮಾಡಿ. ವಿಷಯವೇನೆಂದರೆ, ನಿಮ್ಮ ಮೊಬೈಲ್ನಲ್ಲಿ ಇದ್ದಕ್ಕಿದ್ದ ಹಾಗೆ ಮೆಸೇಜ್ ಬಂದು ಮೊಬೈಲ್ ವೈಬ್ರೇಟಿಂಗ್ ಆಗಲು ಪ್ರಾರಂಭಿಸಿದ ತಕ್ಷಣವೇ ಇದು ಏನಪ್ಪಾ ಎಂದು ಗಾಬರಿಯಾಗುವುದು ಬೇಕಾಗಿಲ್ಲ. ಭಾರತ ಸರ್ಕಾರದ ಸಂಪರ್ಕ ಇಲಾಖೆಯಿಂದ ಸೆಲ್ ಬ್ರಾಂಡ್ ಕಾಸ್ಟಿಂಗ್ನಿಂದ ಕಳುಹಿಸಲಾದ ಮಾಹಿತಿ ಇದು. ದೇಶದಲ್ಲಿ ತುರ್ತು ಸಂದರ್ಭಗಳಲ್ಲಿ ಭೂಕಂಪನ ಸಂಭವಿಸಿದಾಗ, ಗಲಭೆಗಳು ನಡೆದಾಗ, ದೇಶದಲ್ಲಿ ತುರ್ತು ಪರಿಸ್ಥಿತಿ ಹೇರಿದಾಗ ಹಾಗೂ ಭಾರತ ದೇಶದ ಮೇಲೆ ಬೇರೊಂದು ರಾಷ್ಟ್ರ ದಾಳಿ ಮಾಡಿದಾಗ, ಇಲ್ಲವೇ ಭಾರತ ದೇಶವು ಬೇರೊಂದು ರಾಷ್ಟ್ರದ ಮೇಲೆ ಯುದ್ಧ ಘೋಷಣೆ ಮಾಡಿದಾಗ ಈ ರೀತಿಯಾಗಿ ಬೇಗನೆ ಸಂದೇಶಗಳನ್ನು ಸಾರ್ವಜನಿಕರಿಗೆ ಕಳುಹಿಸುವ ಮೂಲಕವಾಗಿ ಜನರು ಸಮಸ್ಯೆಗಳಿಗೆ ಸಿಲುಕದ ಹಾಗೆ ನೋಡಿಕೊಳ್ಳುವ ಸಲುವಾಗಿ ಭಾರತ ಸರ್ಕಾರ ಪ್ರಯೋಗಾತ್ಮಕವಾಗಿ ಮಾಡಿರುವಂತ ಒಂದು ವ್ಯವಸ್ಥೆ. ಈ ಮೆಸೇಜ್ನಲ್ಲಿ ಬರೆದಿರುವ ವಿಷಯವನ್ನು ಓದೋಣ. ಇದು ಭಾರತ ಸರ್ಕಾರದ ದೂರ ಸಂಪರ್ಕ ಇಲಾಖೆಯಿಂದ ಸೆಲ್ ಬ್ರಾಂಡ್ ಕಾಸ್ಟಿಂಗ್ ಸಿಸ್ಟಮ್ ಮೂಲಕ ಕಳುಹಿಸಲಾದ ಮಾದರಿ ಪರೀಕ್ಷಾರ್ಥ ಸಂದೇಶವಾಗಿದೆ. ನಿಮ್ಮ ಕಡೆಯಿಂದ ಯಾವುದೇ ಕ್ರಿಯೆ ಅಗತ್ಯವಿಲ್ಲ. ಕಾರಣ, ದಯವಿಟ್ಟು ಈ ಸಂದೇಶವನ್ನು ನಿರ್ಲಕ್ಷಿಸಿ. ರಾಷ್ಟ್ರೀಯ ವಿಪತ್ತು ನಿರ್ವಹಣಾ ಪ್ರಾಧಿಕಾರವು ಜಾರಿಗೊಳಿಸುತ್ತಿರುವ ಪ್ಯಾನ್ ಇಂಡಿಯಾ ತುರ್ತು ಎಚ್ಚರಿಕೆ ವ್ಯವಸ್ಥೆಯನ್ನು ಪರೀಕ್ಷಿಸಲು ಈ ಸಂದೇಶವನ್ನು ಕಳುಹಿಸಲಾಗಿದೆ. ಇದು ಸಾರ್ವಜನಿಕರ ಸುರಕ್ಷತೆಯನ್ನು ಹೆಚ್ಚಿಸಲು ಮತ್ತು ತುರ್ತು ಸಂದರ್ಭಗಳಲ್ಲಿ ಸಕಾಲಿಕ ಎಚ್ಚರಿಕೆಗಳನ್ನು ಒದಗಿಸುವ ಗುರಿಗಳನ್ನು ಹೊಂದಿದೆ. ಟೈಮ್ ಸ್ಟಾಂಪ್: ಈ ದಿನ 12/10/2023, ಸಮಯ 12:24 PM 22. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ವಿಡಿಯೋದೊಂದಿಗೆ ಬರೋಣ.